ಪವರ್ ಟಿವಿ ನಮ್ಮ ಎಂಎಲ್ಎ ಪವರ್ ಸಮೀಕ್ಷೆಯನ್ನ ನಡೆಸುತ್ತಾ ಇದೆ ಇದು ಪವರ್ ಟಿವಿಯ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ವೀಕ್ಷಕರೇ ಈ ಪವರ್ ಟಿವಿ ನಡೆಸ್ತಾ ಇರುವಂತ ಈ ನಮ್ಮ ಎಂಎಲ್ಎ ಕಾರ್ಯಕ್ರಮಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ರಾಜ್ಯದ ಮತದಾರರು ಒಳ್ಳೆ ರೆಸ್ಪಾನ್ಸ್ ಅನ್ನು ನೀಡಿದ್ದಾರೆ ಸದ್ಯ ಪವರ್ ಟಿವಿಯ ಎಲೆಕ್ಷನ್ ಸೆಂಟರ್ ನಲ್ಲಿ ಏನಾಗ್ತಾ ಇದೆ ಯಾವ ಕ್ಷೇತ್ರದ ಸಮೀಕ್ಷೆ ಚಾಲ್ತಿಯಲ್ಲಿದೆ ಯಾವ ಕ್ಷೇತ್ರದ ಸಮೀಕ್ಷೆ ಮುಕ್ತಾಯಾಗಿದೆ ಇದರ ಬಗ್ಗೆ ಮಾಹಿತಿ ನೀಡುತ್ತಾರೆ ಪವರ್ ಟಿವಿಯ ಎಲೆಕ್ಷನ್ ಸೆಂಟರ್ ನಿಂದ ನನ್ನ ಕಲೀಗ್ ರಾಮ್ ಓವರ್ ಟು ಯು ರಾಮ್ ಎಸ್ ವೀಕ್ಷಕರೇ ನಮ್ಮ ಎಂಎಲ್ಎ ಸಮೀಕ್ಷೆಗೆ ಬಹಳಷ್ಟು ಉತ್ತಮವಾದಂತ ರೆಸ್ಪಾನ್ಸ್ ಸಿಗ್ತಾ ಇದೆ ಬಹಳಷ್ಟು ಸಂಖ್ಯೆಯಲ್ಲಿ ಕರೆ ಮಾಡಿ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ನೀವು ಕೂಡ ತಿಳಿಸ್ತಾ ಇದ್ದೀರಾ ಕಾರ್ಕಳ ಅಂದ್ರೆ ಈಗಾಗಲೇ ಕಾರ್ಕಳದ ಒಂದು ಸಮೀಕ್ಷೆ बहुत संख्य करे अभिप्राय यार परवा वलवस्ता आ भाग मतदार नम एम एल पवर टीवी समीक्षा के सख्त रेस्पॉन्स कार्कळ क्षेत्र पवर समीक्षे मुक्त बेगे हन गंटे वे समीक्षे नड़ीतु बहुत करे बंद ಕಾರ್ಕಳ ಕ್ಷೇತ್ರದ ಸಮೀಕ್ಷೆಯಲ್ಲಿ ಯಾರ ಪರ ಜನಾಭಿಪ್ರಾಯ ಜನರ ಬಲವು ಯಾರ ಪರ ಇದೆ ಕಾಂಗ್ರೆಸ್ ಬಿಜೆಪಿ ಜಿದ್ದಾಜಿದ್ದಿಯಲ್ಲಿ ಯಾರಿಗೆ ಗೆಲುವು ಗಮನಿಸ್ತಾ ಹೋಗೋಣ ಕಾರ್ಕಳದಲ್ಲಿ ಕಾಂಗ್ರೆಸ್ ಬಿಜೆಪಿ ನಡುವೆ ರೋಚಕ ಫೈಟ್ ನಡೆಯುತ್ತೆ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ ಸಚಿವ ವಿ ಸುನಿಲ್ ಕುಮಾರ್ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಉದಯ್ ಕುಮಾರ್ ಶೆಟ್ಟಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ जेडीएस पक्षदिंद श्रीकांत कोच्चूर कणदल्लिदारे जेडीएस पक्षदिंद इन्नु पक्षेतर अभ्यर्थियागि प्रमोद मुतालिक अवरु स्पर्धेयल्लिदारे प्रमोद मुतालिक अवरु कार्कळ क्षेत्रदिंद बंद ओट्टु करेगळ संख्ये 9216 5146 कांग्रेस पक्षद पर दाखलादंत मतगळु कार्कळदिंद बीजेपी पर बंदंत मतगळु 2643 ಇನ್ನು ಪ್ರಮೋದ್ ಮುತಾಲಿಕ್ ಅವರ ಪರ ದಾಖಲಾದ ಮತಗಳು 1788 ಜೆಡಿಎಸ್ ಪಕ್ಷದ ಪರ 139 ಮತಗಳು ದಾಖಲಾಗಿವೆ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಗೆ 2503 ಮತಗಳ ಭಾರ್ಜರಿ ಮುನ್ನಡೆ ಸಿಕ್ಕಿರುವಂತದ್ದು ಬಹಳ ಇಂಟರೆಸ್ಟಿಂಗ್ ಇದೆ ಈ ಕ್ಷೇತ್ರ ಬಿ ಸುನಿಲ್ ಕುಮಾರ್ ಪರ ದಾಖಲಾದ ಶೇಕಡಾವಾರು ಮತಗಳು ಶೇಕಡಾ 29 ರಷ್ಟು ಇನ್ನು ಉದಯ್ ಕುಮಾರ್ ಶೆಟ್ಟಿ ಪರ ಶೇಕಡಾ 56 ರಷ್ಟು ಮತಗಳು ದಾಖಲಾಗಿವೆ ಇನ್ನು ಪ್ರಮೋದ್ ಮುತಾಲಿಕ್ ಅವರ ಪರವಾಗಿ ಶೇಕಡಾ 14 ರಷ್ಟು ಮತಗಳು ಇಲ್ಲಿ ದಾಖಲಾಗಿರುವಂತದ್ದು ಜೆಡಿಎಸ್ ಪರ ದಾಖಲಾದ ಶೇಕಡಾವಾರು ಮತಗಳು ಕೇವಲ ಶೇಕಡಾ 1 ರಷ್ಟು ಅಂದ್ರೆ ಇಲ್ಲಿ ಕಾಂಗ್ರೆಸ್ ಮುನ್ನಡೆಯನ್ನ ಪಡೆದುಕೊಂಡಿದೆ ಸಚಿವ ವಿ ಸುನಿಲ್ ಕುಮಾರ್ ಗೆ ಶಾಕ್ ನೀಡಿದ ಕಾರ್ಕಳ ಮತದಾರರು ಹಾಗಾಗಿ ನಾನು ಹೇಳಿದ್ದು ಬಹಳ ಇಂಟರೆಸ್ಟಿಂಗ್ ಇದೆ ಈ ಕ್ಷೇತ್ರ ಅಂತ ಹೇಳಿ ಕಾರ್ಕಳ ಕ್ಷೇತ್ರದಲ್ಲಿ ಈ ಬಾರಿ ಕಾಂಗ್ರೆಸ್ ಪರ ಹೆಚ್ಚಿನ ಬಲವು ಕಂಡುಬರ್ತಾ ಇದೆ ಈ ಬಾರಿ ಉದಯ್ ಕುಮಾರ್ ಶೆಟ್ಟಿ ಪರ ಮತದಾರರು ತಮ್ಮ ಒಲವನ್ನು ತೋರಿಸಿದ್ದಾರೆ ಕಾಂಗ್ರೆಸ್ ಪಕ್ಷದ ಉದಯ್ ಕುಮಾರ್ ಶೆಟ್ಟಿ ಆಯ್ಕೆಗೆ ಜನರು ಹೆಚ್ಚಿನ ಒಲವನ್ನು ಈ ಸಂದರ್ಭದಲ್ಲಿ ತೋರಿಸಿರೋದು ಸರಳ ಸಜ್ಜನಿಕೆಯ ಭರವಸೆಯ ನಾಯಕ ಉದಯ್ ಶೆಟ್ಟಿಗೆ ಜನರು ಜೈಕಾರ ಹಾಕ್ತಾ ಇದ್ದಾರೆ ಬಿಜೆಪಿಯ ವೋಟ್ ಬ್ಯಾಂಕ್ಗೆ ಕೈ ಹಾಕಿದ್ದಾರೆ ಪ್ರಮೋದ್ ಮುತಾಲಿಕ್ ಶೇಕಡಾ 14 ರಷ್ಟು ಮತಗಳನ್ನು ತೆಗೆದುಕೊಂಡಿದ್ದಾರೆ ಪವರ್ ಟಿವಿ ಸಮೀಕ್ಷೆಯಲ್ಲಿ ಸಚಿವ ಸುನಿಲ್ ಕುಮಾರ್ಗೆ ಭಾರಿ ಹಿನ್ನಡೆಯಾಗಿದೆ ಸಚಿವ ಬಿ ಸುನಿಲ್ ಕುಮಾರ್ಗೆ ಶಾಕ್ ನೀಡಿದ್ದಾರೆ ಕಾರ್ಕಳ ಮತದಾರರು ಎಸ್ ಗಮನಿಸ್ತಾ ಇದ್ದೀವಿ ಕಾರ್ಕಳ ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶೇಕಡಾ 29 ರಷ್ಟು ಮತಗಳನ್ನು ವಿ ಸುನಿಲ್ ಕುಮಾರ್ ಅವರು ಪಡೆದುಕೊಂಡಿದ್ದರೆ ಶೇಕಡಾ 56 ರಷ್ಟು ಮತಗಳನ್ನು ಉದಯ್ ಕುಮಾರ್ ಶೆಟ್ಟಿ ಅವರು ತಮ್ಮ ಪಾಲಾಗಿಸಿಕೊಂಡಿದ್ದಾರೆ ಇನ್ನು ಜೆಡಿಎಸ್ ಪರ ಕೇವಲ ಶೇಕಡಾ 1 ರಷ್ಟು ಮತಗಳು ಮಾತ್ರ ದಾಖಲಾಗಿವೆ ಇನ್ನು ಪ್ರಮೋದ್ ಮುತಾಲಿಕ್ ಶೇಕಡಾ 14 ರಷ್ಟು ಮತಗಳನ್ನು ತಮ್ಮ ತೆಕ್ಕೆಗೆ ಹಾಕಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಬಿಜೆಪಿಯ ವೋಟ್ ಬ್ಯಾಂಕ್ ಅನ್ನು ಇಲ್ಲಿ ತಮ್ಮತ್ತ ತಿರುಗಿಸಿಕೊಳ್ಳೋದ್ರಲ್ಲಿ ಪ್ರಮೋದ್ ಮುತಾಲಿಕ್ ಅವರು ಯಶಸ್ವಿಯಾಗಿದ್ದಾರೆ ಅಂತ ಹೇಳಿ ಆದ್ರೆ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುನ್ನಡೆಯನ್ನ ಪಡೆದುಕೊಂಡಿದೆ